ಮಾರ್ನಿಂಗ್ ಚಿಲ್ಡ್ರನ್ಸ್. ಇನ್ ಪ್ರೀವಿಯಸ್ ಕ್ಲಾಸ್ ವಿ ಆರ್ ಡಿಸ್ಕಸಿಂಗ್ ಅಬೌಟ್ ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟ್. ಸೊ ಲಾಸ್ಟ್ ಕ್ಲಾಸಲ್ಲಿ ನಾವು ಸಾರಿಗೆಯ ವಿಧಾನಗಳು ಅನ್ನೋ ಲೆಸನ್ನಲ್ಲಿ, ಸೊ ಅಲ್ಲಿ ಸಾರಿಗೆ ಅಂದರೆ ಏನು, ಸೊ ಇಂದಿನ ಕಾಲದಲ್ಲಿ ಸಾರಿಗೆ ಅಂತಕ್ಕಂಥದ್ದು ಹೇಗೆ ನಡ್ಕೊಂಡು ಬಂದಿದೆ, ಹೇಗೆ ಹಂತ ಹಂತವಾಗಿ ಅದು ಬೆಳವಣಿಗೆಯನ್ನು ಉಂತಾ ಹೋಗ್ತು ಅನ್ನೋದನ್ನ ಲಾಸ್ಟ್ ಕ್ಲಾಸಲ್ಲಿ ನಾವು ಡಿಸ್ಕಷನನ್ನು ಮಾಡಿದ್ವಿ. ಸೊ ಅದರಲ್ಲಿ ಜೇಮ್ಸ್ ಪ್ಯಾಟ್ ಅಂತಕ್ಕಂಥವರು ಸ್ಟೀಮ್ ಇಂಜಿನನ್ನು ಕಂಡುಹಿಡಿದ ಮೇಲೆ ಯಾವ್ಯಾವ ರೀತಿಯಲ್ಲೆಲ್ಲ ಸೊ ಈ ಒಂದು ರೈಲಲ್ಲಿ ಮತ್ತು ಟ್ರಾನ್ಸ್ಪೋರ್ಟಲ್ಲಿ ಬದಲಾವಣೆಗಳಾಯಿತು ಅನ್ನೋದನ್ನ ಸಹ ಲಾಸ್ಟ್ ಕ್ಲಾಸಲ್ಲಿ ತಿಳ್ಕೊಂಡಿದ್ವಿ. ಹಾಗೆ ನೆಕ್ಸ್ಟ್ ಬಂದು ಟೈಪ್ಸ್ ಆಫ್ ಟ್ರಾನ್ಸ್ಪೋರ್ಟ್ ಅಂದರೆ ಸಾರಿಗೆಯ ವಿಧಗಳು ಯಾವ ಯಾವ ವಿಧಗಳಿದೆ ಅನ್ನೋದನ್ನು ಸೊ ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ತಾಯಿದ್ವಿ. ಸೊ ಮೊದಲನೇದಾಗಿ ರೋಡ್ವೇಸ್ ವಿತ್ ದಿ ಇಂಟ್ರೊಡಕ್ಷನ್ ಆಫ್ ಇಂಜಿನ್ ಡ್ರೈವನ್ ವೆಹಿಕಲ್ ದೇರ್ ವಾಸ್ ಎ ನೀಡ್ ಫಾರ್ ಸ್ಮೂತ್ ರೋಡ್ ಆನ್ ವಿಚ್ ವೆಹಿಕಲ್ಸ್ ಕುಡ್ ಮೂವ್ ಸ್ಮೂತ್ಲಿ ಆ್ಯಂಡ್ ವಿತ್ ಸ್ಪೀಡ್. ಸೊ ಯಾವಾಗ ಈ ಒಂದು ಇಂಜಿನನ್ನು ಕಂಡುಹಿಡಿದ್ರೋ, ಸೊ ಆ ಇಂಜಿನನ್ನು ಕಂಡುಹಿಡಿದಾದಮೇಲೆ ಸೊ ಈ ಒಂದು ಸಾರಿಗೆ ಅನ್ನತಕ್ಕಂಥದ್ದಲ್ಲಿ ಹಲವಾರು ಬದಲಾವಣೆಗಳಾಗುತ್ತೆ. ಜೊತೆಗೆ ಇಂಜಿನ್ ಸ್ಮೂತಾಗಿ ಮತ್ತು ತುಂಬ ಸ್ಮೂತಾಗಿ ಹೋಗಬೇಕು ಅಂದರೆ ಸ್ಮೂತಾಗಿರ್ತಕ್ಕಂತಹ ರೋಡ್ಗಳ ಒಂದು ಅವಶ್ಯಕತೆಯೂ ಸಹ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅವುಗಳ ನಿರ್ಮಾಣವೂ ಸಹ ಹಂತ ಹಂತವಾಗಿ ಏನಾಗುತ್ತೆ, ನಡೀತಾ ಹೋಗುತ್ತೆ. ಸೊ ಅಲ್ಲಿ ಪಕ್ಕಾ ಆರ್ ಮೆಟಲ್ ರೋಡ್ಸ್ ಸ್ಲೋಲಿ ರೀಪ್ಲೇಸ್ಡ್ ದಿ ಅರ್ಲಿಯರ್ ನ್ಯಾರೋ ಕಚ್ಚಾ ಆರ್ ಅನ್ಮೆಟಲ್ಡ್ ರೋಡ್. ದಿಸ್ ಮಾಡ್ರನ್ ರೋಡ್ಸ್ ಆರ್ ಬಿಲ್ಡ್ ಯೂಸಿಂಗ್ ಬ್ರಿಕ್ಸ್ ಸಿಮೆಂಟ್ ಕಾಂಕ್ರೀಟ್ ಆ್ಯಂಡ್ ಕೋಲ್ ಟಾರ್. ಸೊ ಯಾವಾಗ ಈ ಇಂಜಿನ್ಗಳಿಗೆ ಸ್ಮೂತಾಗಿರೋ ರೋಡ್ ಬೇಕಾಗುತ್ತೋ, ಸೊ ಅವಾಗ ಏನಾಗುತ್ತೆ, ಈ ಮಣ್ಣಿನ ರಸ್ತೆಗಳು ಮತ್ತು ಈ ಸಣ್ಣ ಪುಟ್ಟ ರಸ್ತೆಗಳೆಲ್ಲ ಏನಾಗುತ್ತೆ, ವೆಹಿಕಲ್ಗಳ ಒಂದು ಓಡಾಟಕ್ಕೆ ಅಗತ್ಯವಾಗಿ ಅದರ ಒಂದು ಸುರಲಿತ ಒಂದು ಓಡಾಟಕ್ಕೆ ಬೇಕಾದ ರೀತಿಯಲ್ಲಿ ಸ್ಮೂತ್ ರೋಡ್ಗಳಾಗಿ ಹೈವೇ ರೋಡ್ಗಳಾಗಿ ಬದಲಾವಣೆ ಆಗ್ತಾ ಹೋಗ್ತಾ ಇದೆ. ಸೊ ಈಗಲೂ ಸಹ ನೀವು ನೋಡ್ತಾ ಇರ್ಬೋದು, ನಿಮ್ಮ ಮನೆ ಮುಂದೆ ನಿಮ್ಮ ಅಕ್ಕಪಕ್ಕ ಊರುಗಳಲ್ಲಿ ಹಿಂದೆ ಮಣ್ಣಿನ ರಸ್ತೆಗಳೆಲ್ಲ ಇದ್ವು, ನೀವು ನೋಡ್ತಾ ಇದ್ರಿ. ಬಟ್ ಇತ್ತೀಚೆಗೆ ಏನಾಗ್ತಿದೆ, ಅದೆಲ್ಲ ಟಾರ್ ರೋಡ್ಗಳಾಗ್ತಾ ಇದೆ, ಸಿಮೆಂಟ್ ರೋಡ್ಗಳಾಗ್ತಾ ಇದೆ, ಹೌದಲ್ವಾ? ಸೊ ಇದೆಲ್ಲ ಏನು, ಮಾಡ್ರನ್ ರೋಡ್ಗಳು. ದಿಸ್ ಮಾಡ್ರನ್ ರೋಡ್ಸ್ ಆರ್ ಬಿಲ್ಡ್ ಯೂಸಿಂಗ್ ಬ್ರಿಕ್ಸ್ ಸಿಮೆಂಟ್ ಕಾಂಕ್ರೀಟ್ ಆ್ಯಂಡ್ ಕೋಲ್ ಟಾರ್. ಇದನ್ನು ಈ ಒಂದು ರಸ್ತೆಗಳನ್ನು ನಿರ್ಮಾಣ ಮಾಡೋದಕ್ಕೆ ಏನನ್ನು ಬಳಸ್ತೀವಿ ಅಂದರೆ ಸಿಮೆಂಟನ್ನು ಬಳಸ್ತಾರೆ, ಕಾಂಕ್ರೀಟನ್ನು ಬಳಸ್ತಾರೆ, ಹಾಗೆ ಕಲ್ಲಿದ್ದಲು ಮತ್ತು ಟಾರನ್ನು ಬಳಸಿ ಒಂದು ಉತ್ತಮವಾದಂತಹ ಕಚ್ಚಾ ರಸ್ತೆಗಳಿಂದ ಪಕ್ಕಾ ರಸ್ತೆಗಳಾಗಿ ಮಾಡ್ತಾ ಇದ್ದಾರೆ. ಹೌಇವರ್ ಇನ್ ರೂರಲ್ ಏರಿಯಾಸ್ ಕಚ್ಚಾ ರೋಡ್ಸ್ ಕ್ಯಾನ್ ಸ್ಟಿಲ್ ಬಿ ಸೀನ್. ಆದರೂ ನಾವು ಕೆಲವೊಂದು ಅತಿ ಹಿಂದುಳಿದ ಒಂದು ಹಳ್ಳಿಗಳಲ್ಲಿ ಈ ಒಂದು ಕಚ್ಚಾ ರೋಡ್ ಅಂದರೆ ಮಣ್ಣಿನ ರಸ್ತೆಗಳನ್ನು ಇನ್ನೂ ನೋಡಬಹುದು. ಮೆನಿ ಕಂಟ್ರೀಸ್ ಆಫ್ ದಿ ವರ್ಲ್ಡ್ ಹ್ಯಾವ್ ವೆರಿ ಲಾಂಗ್ ವೈಟ್ ರೋಡ್ಸ್ ವೇರ್ ದಿ ಟ್ರಾಫಿಕ್ ಕ್ಯಾನ್ ಮೂವ್ ಫ್ರೀಲಿ ಆ್ಯಂಡ್ ರಿಯಲಿ ಫಾಸ್ಟ್. ಸೊ ಅದೇ ನಮ್ಮ ದೇಶಕ್ಕಿಂತ ಬೇರೆ ದೇಶಗಳನ್ನು ನಾವು ಹೋಲಿಕೆ ಮಾಡ್ಕೊಂಡು ನೋಡೋದಾದರೆ ಬೇರೆ ದೇಶಗಳಲ್ಲಿ ತುಂಬಾ ಲಾಂಗ್ ಆಗಿರ್ತಕ್ಕಂತಹ ರಸ್ತೆಗಳು, ತುಂಬ ಅಗಲವಾಗಿ ಇರ್ತಕ್ಕಂಥ ರಸ್ತೆಗಳನ್ನು ನೋಡ್ತೀವಿ. ಸ್ವಲ್ಪ ಪಿಕ್ಚರ್ಸ್ಗಳನ್ನು ಕೊಟ್ಟಿದ್ದಾರೆ ನೋಡಿ, ಬೇಕಾದರೆ ತುಂಬ ವಿಶಾಲವಾಗಿರ್ತಕ್ಕಂಥ ರಸ್ತೆ ಇದೆ ಇಲ್ಲಿ, ಹೌದಲ್ವಾ? ಸೊ ಇಲ್ಲಿ ತುಂಬ ವಿಶಾಲವಾಗಿರ್ತಕ್ಕಂಥದ್ದು ನೀವು ಫಿಲಮ್ಗಳು ನೋಡಿದರೆ ಗೊತ್ತಾಗುತ್ತೆ, ತುಂಬ ವಿಶಾಲವಾಗಿ ಅಗಲವಾಗಿ ಸ್ಮೂತ್ ಆಗಿರ್ತಕ್ಕಂಥ ರೋಡ್ಗಳನ್ನು ಸೊ ನೀವು ಅಲ್ಲಿ ನಿರ್ಮಾಣ ಮಾಡಿರೋದನ್ನ ನೋಡಿರಬಹುದು. ಜೊತೆಗೆ ನಮ್ಮಲ್ಲಿರುವಷ್ಟು ಟ್ರಾಫಿಕ್ ಸಹ ಅಲ್ಲಿ ಹೆಚ್ಚಾಗಿ ಇರೋದಿಲ್ಲ, ತುಂಬ ಸ್ಮೂತಾಗಿ ಹೋಗ್ತಾ ಇರುತ್ತೆ. ದೀಸ್ ಹ್ಯಾವ್ 4 to 5 ಲೈನ್ಸ್ ಆನ್ ಈ ಸೈಡ್ ವಿತ್ ಎ ಡಿವೈಡರ್ ಇನ್ ದಿ ಮಿಡ್ಲ್. ಜೊತೆಗೆ ಅದು ಯಾವ್ಯಾವ ರೀತಿಯ ಸೌಲಭ್ಯಗಳನ್ನು ಒಳಗೊಂಡಿರುತ್ತೆ ಅಂದರೆ ಒಂದೇ ರಸ್ತೆಯಲ್ಲಿ ಡಿವೈಡರ್ಗಳು ಇರುತ್ತೆ, ಅಲ್ಲಿ ಒಟ್ಟೊಟ್ಟಿಗೆ 4-5 ವೆಹಿಕಲ್ಗಳು ಅಲ್ಲಿ ಸಮವಾಗಿ ಓಡಾಡಬಹುದು. ಸೊ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ನಮ್ಮ ರಸ್ತೆಗಳಲ್ಲಿ ಒಂದು ಸರಿಗೆ ಒಂದು ಯಾವುದಾದ್ರು ಕಾರ್ ಬಂತು ಅಂದರೆ ನಾವು ಸೈಡಲ್ಲಿ ನಿಂತ್ಕೋತೀವಿ, ಬಟ್ ಬೇರೆ ದೇಶಗಳಲ್ಲಿ ನೋಡಿ ಒಟ್ಟೊಟ್ಟಿಗೆ ಅಲ್ಲಿ ಎಷ್ಟು ವೆಹಿಕಲ್ಸ್ಗಳು ಹೋಗ್ತಾ ಇದೆ, ಒಟ್ಟೊಟ್ಟಿಗೆ ಇಲ್ಲಿ ಮೂರು ವೆಹಿಕಲ್ಗಳು ನಿಂತಿದ್ದಾವೆ ಅಲ್ವಾ, 3-4 ಈ ಥರ ದೊಡ್ಡ ದೊಡ್ಡ ರಸ್ತೆಗಳನ್ನ ನಾವು ಬೇರೆ ದೇಶಗಳಲ್ಲಿ ನೋಡ್ತೀವಿ. ಜೊತೆಗೆ ಸಿಟಿಗಳಲ್ಲಿ ಬ್ಯಾಂಗ್ಳೂರು ಅಂಥ ಸಿಟಿಗಳಲ್ಲಿ, ಮೈಸೂರು ಮತ್ತು ದೆಹಲಿ ಇಂಥ ಕಡೆಗಳಲ್ಲಿ ನಾವು ಇಂತಹ ದೊಡ್ಡ ದೊಡ್ಡ ರಸ್ತೆಗಳನ್ನು ನೋಡ್ತೀವಿ. ಆದರೆ ಬೇರೆ ದೇಶಗಳಲ್ಲಿ ಬೇರೆ ಕಾಮನ್ ಆಗಿ ಇಂಥ ರಸ್ತೆಗಳನ್ನು ನೋಡ್ತೀವಿ. ದೀಸ್ ಆರ್ ಕಾಲ್ಡ್ ಫ್ರೀವೇ ಆರ್ ಎಕ್ಸ್ಪ್ರೆಸ್ ವೇ. ಇಂತಹ ಒಂದು ರಸ್ತೆಗಳನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಫ್ರೀವೇ ಅಥವಾ ಎಕ್ಸ್ಪ್ರೆಸ್ ವೇ ಅಂತ ಕರಿತೀವಿ. ದೇ ಕನೆಕ್ಟ್ ಮೇಜರ್ ಸಿಟೀಸ್ ಆಫ್ ದಿ ವರ್ಲ್ಡ್. ಇಂಥ ರಸ್ತೆಗಳು ಯಾವುದನ್ನು ಕನೆಕ್ಟ್ ಮಾಡುತ್ತೆ ಅಂದರೆ ಒಂದು ದೇಶದಿಂದ ಮತ್ತೊಂದು ದೇಶ, ಬೇರೆ ದೇಶ ದೊಡ್ಡ ದೇಶಗಳನ್ನು ಇದು ಕನೆಕ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನಮ್ಮ ಭಾರತ ದೇಶದ ದೆಹಲಿ, ದೆಹಲಿಯಲ್ಲಿರ್ತಕ್ಕಂಥ ಅತಿ ದೊಡ್ಡವಾದ ರಸ್ತೆ, ಈ ಪಾಕಿಸ್ತಾನ ಇರ್ಬೋದು, ಮಯನ್ಮಾರ್ ಇರ್ಬೋದು, ನೇಪಾಳ ಈ ಥರ ಅಕ್ಕಪಕ್ಕದ ದೇಶಗಳನ್ನು, ಅಕ್ಕಪಕ್ಕದ ಸಿಟಿಗಳನ್ನು, ಕೋಲ್ಕತ್ತಾ, ಮುಂಬೈ ಇಂಥ ರಸ್ತೆ, ಇಂತಹ ಒಂದು ದೇಶಗಳ ಸಿಟಿಗಳನ್ನು ಕನೆಕ್ಟ್ ಮಾಡ್ತಕ್ಕಂತಹ ರಸ್ತೆಗಳಾಗಿರುತ್ತೆ.
ಸಚ್ ಫ್ರೀ ವೇ ಆರ್ ವೆರಿ ಕಾಮನ್ ಇನ್ ಯು ಎಸ್ ಎ ಆ್ಯಂಡ್ ಅದರ್ ಡೆವಲಪ್ಡ್ ಕಂಟ್ರೀಸ್. ಸೊ ನಾನು ಹೇಳ್ದಾಗಿನ ಈ ಒಂದು ಫ್ರೀ ವೇಗಳು ತುಂಬಾ ಕಾಮನ್ ಬರ್ಕೊಂಡು ಬರುತ್ತೆ ಇಲ್ಲಿ ಯು ಎಸ್ ಎ ಮತ್ತು ಅತಿ ಮುಂದುವರಿದ ದೇಶಗಳಲ್ಲಿ. ಯಾವ್ಯಾವ ದೇಶ ಅಂತ ಹೇಳಿದ್ರೆ ಜಪಾನ್ ಫ್ರಾನ್ಸ್ ಜರ್ಮನಿ ಎಕ್ಸೆಟ್ರಾ. ಇಂಡಿಯಾ ಆಲ್ಸೋ ಆಸ್ ವೆಲ್ ಡೆವಲಪ್ಡ್ ನೆಟ್ವರ್ಕ್ ಆಫ್ ಹೈವೇಸ್ ಆಲ್ ಕಂಟ್ರೀಸ್ ಆಫ್ ದಿ ಯೂರೋಪ್ ಆರ್ ಕನೆಕ್ಟೆಡ್ ವಿತ್ ಒನ್ ಅನದರ್ ಥ್ರೋ ಸಚ್ ಹೈವೇಸ್. ಸೊ ಈ ರೀತಿ ನಾ ಬೇರೆ ಒಂದು ಸೊ ಜಪಾನ್ ಫ್ರಾನ್ಸ್ ಜರ್ಮನಿಗಳಲ್ಲಿ ನಾವು ಕಾಮನ್ ಆಗಿ ಫ್ರೀ ವೇಗಳನ್ನು ನೋಡ್ತೀವಿ. ನಮ್ಮ ದೇಶದಲ್ಲೂ ಸಹ ಕೆಲವೊಂದೊಂದು ಸಿಟಿಗಳಲ್ಲಿ ಒಂದು ಉತ್ತಮವಾದಂತಹ ಹೈವೇ ರಸ್ತೆಗಳನ್ನು ನೋಡ್ತೀವಿ. ಆದರೆ ಯುರೋಪ್ನಲ್ಲಿ ಮಾತ್ರ ಎಲ್ಲ ರಸ್ತೆಗಳು ಸಹ ಪಕ್ಕ ರಸ್ತೆಗಳಾಗಿದ್ದು ಹೈವೇ ರಸ್ತೆಗಳೇ ಆಗಿರ್ತವೆ. ಕನೆಕ್ಟ್ ಬೇರೆ ದೇಶಗಳನ್ನು ಕನೆಕ್ಟ್ ಮಾಡ್ತಕ್ಕಂತಹ ಫ್ರೀವೇ ಮತ್ತು ಹೈವೇಗಳನ್ನು ಒಳಗೊಂಡಿದೆ. ಸೊ ಅದರಲ್ಲಿ ಕೆಲವೊಂದು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದಾರೆ. ಸಮ್ ಆಫ್ ದಿ ವೆಲ್ ನೋನ್ ಹೈವೇ ಇನ್ ದಿ ವರ್ಲ್ಡ್ ಆರ್ ದ ಆಸ್ಟ್ರೇಲಿಯನ್ ಟ್ರಾನ್ಸ್ ಕಾಂಟಿನೆಂಟಲ್ ಹೈವೇ. ಸೊ ಇದು ಇಡೀ ಪ್ರಪಂಚದಲ್ಲಿರ್ತಕ್ಕಂತಹ ಅತಿ ಮುಖ್ಯವಾದಂತಹ ಕೆಲವೊಂದು ರಸ್ತೆಗಳನ್ನು ನಿಯಮನ ಕೊಟ್ಟಿದ್ದಾರೆ ನೋಡಿ. ದ ಆಸ್ಟ್ರೇಲಿಯನ್ ಟ್ರಾನ್ಸ್ ಕಾಂಟಿನೆಂಟಲ್ ಹೈವೇ ಇದು ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥ ಒಂದು ಹೈವೇ. ದ ಪಾನ್ ಅಮೇರಿಕನ್ ಹೈವೇ ಫ್ರಮ್ ಅಲಾಸ್ಕಾ ಇನ್ ನಾರ್ತ್ ಅಮೇರಿಕಾ ಟು ಚಿಲಿ ಇನ್ ಸೌತ್ ಅಮೇರಿಕಾ. ಸೊ ಇಲ್ಲಿ ಒಂದು ಪಾನ್ ಅಮೇರಿಕಾ ಹೈವೇ ಅಂತ ಇದೆ. ಇದು ನಾರ್ತ್ ಅಮೇರಿಕಾದಿಂದ ಸೌತ್ ಅಮೇರಿಕಾವನ್ನು ಕನೆಕ್ಟ್ ಮಾಡುತ್ತಂತೆ. ನೆಕ್ಸ್ಟು ದ ಬರ್ಮಾ ಚೀನಾ ಹೈವೇ ಬಿಲ್ಡ್ ಇನ್ 1937. ಸೊ ಇಲ್ಲಿ ಬರ್ಮಾ ಮತ್ತು ಚೀನಾವನ್ನು ಕನೆಕ್ಟ್ ಮಾಡ್ತಕ್ಕಂಥ ಒಂದು ರಸ್ತೆ ಇದೆ. ಸೊ ಇದು 1937 ನಿರ್ಮಾಣ ಆಗಿದ್ದು. ನೆಕ್ಸ್ಟ್ ಒಂದು ದಿ ಟ್ರಾನ್ಸ್ ಕನಡಿಯನ್ ಹೈವೇ ಬಿಟ್ವೀನ್ ಪೆಸಿಫಿಕ್ ಓಷನ್ ಆ್ಯಂಡ್ ಅಟ್ಲಾಂಟಿಕ್ ಓಷನ್. ಮತ್ತು ಇನ್ನೊಂದು ಟ್ರಾನ್ಸ್ ಕೆನಡಿಯನ್ ಅಂತ ಹೈವೇ. ಸೊ ಇದು ಯಾವ ಯಾವ ಒಂದು ದೇಶ ಮತ್ತು ಓಷನ್ಗಳನ್ನು ಇದನ್ನ ಕನೆಕ್ಟ್ ಮಾಡುತ್ತೆ ಅಂದರೆ ಪೆಸಿಫಿಕ್ ಓಷನ್ ಮತ್ತು ಅಟ್ಲಾಂಟಿಕ್ ಓಷನನ್ನು ಕನೆಕ್ಟ್ ಮಾಡುತ್ತೆ. ಇಂಡಿಯಾ ಈಸ್ ವೆಲ್ ಕನೆಕ್ಟೆಡ್ ವಿತ್ ಹರ್ ನೈಬರಿಂಗ್ ಕಂಟ್ರೀಸ್. ದ ಟೋಟಲ್ ನಂಬರ್ ಆಫ್ ದಿ ವೆಹಿಕಲ್ ಆರ್ ದಿ ರೋಡ್ಸ್ ಆ್ಯಸ್ ಬೀನ್ ಇನ್ಕ್ರೀಸಿಂಗ್. ಸೊ ನಮ್ಮ ದೇಶದಲ್ಲೂ ಸಹ ಉತ್ತಮವಾದ ರಸ್ತೆಗಳಿದ್ದಾವೆ. ಸೊ ಅದು ಅಕ್ಕಪಕ್ಕದ ದೇಶಗಳನ್ನು ಕನೆಕ್ಟ್ ಮಾಡ್ತಕ್ಕಂತಹ ಕೆಲವೊಂದು ಪ್ರಮುಖವಾದ ರಸ್ತೆಗಳು ಸಹ ಇದೆ. ದ ಸ್ಮೋಕ್ ಗಿವನ್ ಔಟ್ ಬೈ ದಿ ವೆಹಿಕಲ್ ಈಸ್ ಕಾಸಿಂಗ್ ಪೊಲ್ಯೂಷನ್ ಆಫ್ ದಿ ಏರ್ ಇನ್ಕ್ರೀಸಿಂಗ್ ನಂಬರ್ ಆಫ್ ರೋಡ್ ಆಕ್ಸಿಡೆಂಟ್ ಈಸ್ ಒನ್ ಆಫ್ ದಿ ಮೇನ್ ವರೀಸ್. ಎವ್ರಿ ಕಂಟ್ರಿ ಈಸ್ ಮೇಕಿಂಗ್ ಸಿನ್ಸಿಯರ್ ಎಫರ್ಟ್ ಟು ಮೇಕ್ ರೋಡ್ ಸಾಫರ್ ಸಾಫ್ಟರ್ ಆ್ಯಂಡ್ ಪೊಲ್ಯೂಷನ್ ಫ್ರೀ. ಸೊ ಎಲ್ಲ ದೇಶಗಳಲ್ಲೂ ನಾವು ರೋಡ್ ವೇಗಳಿದೆ ಅಂತ ಹೇಳಿದೆ. ಆದರೆ ಎಲ್ಲ ದೇಶಗಳು ಕಾಮನ್ ಆಗಿ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಏನು ಅಂತ ಹೇಳಿದ್ರೆ ಈ ರಸ್ತೆಗಳಲ್ಲಿ ಅತಿಯಾಗಿ ವಾಹನಗಳು ತಿರುಗಾಡೋದ್ರಿಂದ ಸ್ಮೋಕ್ ಗಿವನ್ ಔಟ್ ಬೈ ದಿ ವೆಹಿಕಲ್ಸ್ ಈಸ್ ಕಾಸಿಂಗ್ ಪೊಲ್ಯೂಷನ್. ಅಂದರೆ ಈ ಒಂದು ವಾಹನಗಳಿಂದ ಬರ್ತಕ್ಕಂತಹ ಹೊಗೆ ಅಥವಾ ಏನು ಕೆಮಿಕಲ್ಸ್ ಇದೆಯೋ ಅದು ಗಾಳಿಯಲ್ಲಿ ಸೇರಿ ಏರ್ ಪೊಲ್ಯೂಷನ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಜೊತೆಗೆ ಆಕ್ಸಿಡೆಂಟ್ಗಳು ಸಹ ಕಾಮನ್ ಆಗಿದೆ, ಹೌದಲ್ವಾ? ಸೊ ಪ್ರತಿದಿನ ನಾವು ಈ ಆಕ್ಸಿಡೆಂಟ್ ಕೇಸ್ಗಳನ್ನು ನೋಡ್ತಾನೆ ಇರ್ತೀವಿ. ಸೊ ರಸ್ತೆಗಳಲ್ಲಿ ಹೋಗಬೇಕಾದ್ರೆ ಸ್ವಲ್ಪ ಮಿಸ್ ಆದ್ರೂ ಸಹ ಏನಾಗುತ್ತೆ, ಆಕ್ಸಿಡೆಂಟ್ಗಳಾಗುತ್ತೆ. ಸೊ ಇದು ಇತ್ತೀಚಿನ ದಿನಗಳಲ್ಲಿ ಕಾಮನ್ ಆಗಿಬಿಟ್ಟಿದೆ. ಸೊ ಅದರಿಂದ ಏನು, ಪ್ರತಿ ದೇಶವೂ ಸಹ ತನ್ನ ಒಂದು ದೇಶದ ಜನರ ಒಂದು ಸಂರಕ್ಷಣೆಗಾಗಿ ಸಿನ್ಸಿಯರ್ ಆಗಿ ಎಫರ್ಟನ್ನು ಹಾಕ್ತಾನೆ ಇದೆ. ಸೊ ಜನರ ಒಂದು ಆರೋಗ್ಯ ದೃಷ್ಟಿಯಿಂದ ಪೊಲ್ಯೂಷನನ್ನು ಕಡಿಮೆ ಮಾಡೋದಕ್ಕೆ ಮತ್ತು ಆದಷ್ಟು ರೋಡ್ಗಳನ್ನು ಸ್ಮೂತಾಗಿ ಜೊತೆಗೆ ಆ ಒಂದು ಆಕ್ಸಿಡೆಂಟ್ಗಳನ್ನು ತಡೆಯೋದಕ್ಕೋಸ್ಕರ ಬೇಕಾದಂತಹ ರೂಲ್ಸ್ಗಳನ್ನು ಸಹ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಸೊ ಆದರೂ ಸಹ ಇದೆಲ್ಲ ಏನಾಗ್ತಾ ಇದೆ, ಈ ಆಕ್ಸಿಡೆಂಟ್ಗಳಿರ್ಬೋದು ಮತ್ತು ಪೊಲ್ಯೂಷನ್ ಇರ್ಬೋದು ಆಗ್ತಾನೇ ಇದೆ. ಸೊ ನೆಕ್ಸ್ಟ್ ಒಂದು ರೈಲ್ವೆ. ಸೊ ಇದಿಷ್ಟು ರೋಡ್ವೇ ಗೊತ್ತಾಗಿದೆ. ನೆಕ್ಸ್ಟು ರೈಲ್ವೆ. ಟ್ರೈನ್ಸ್ ಕ್ಯಾರಿ ಪ್ಯಾಸೆಂಜರ್ಸ್ ಆ್ಯಂಡ್ ಗೂಡ್ಸ್ ಎವ್ರಿ ಡೇ, ಹೌದಲ್ವಾ? ಸೊ ಟ್ರೈನ್ಗಳನ್ನು ನೀವು ನೋಡೇ ಇರ್ತೀರ. ಸೊ ನಮ್ಮ ಊರುಗಳಲ್ಲಿ ನಾವು ನೋಡಿಲ್ಲದೆ ಇರಬಹುದು, ಬಟ್ ಮೈಸೂರು ಮತ್ತು ಬ್ಯಾಂಗ್ಳೂರು ಮತ್ತು ನಗರ ಕಡೆ ಹೋದರೆ ನಾವು ನೋಡಿರ್ತೀವಿ. ಟ್ರೈನ್ಗೆ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಪ್ಯಾಸೆಂಜರ್ಸ್ ಮತ್ತು ಗೂಡ್ಸ್, ಅದರಲ್ಲೂ ಬಸ್ ಮತ್ತು ಲಾರಿ ಇರ್ಬೋದು ಮತ್ತು ವ್ಯಾನ್ಗಳಿರ್ಬೋದು. ಸೊ ಇವುಗಳಲ್ಲಿ ನಾವು ಲಿಮಿಟೇಷನ್ ಇಟ್ಕೊಂಡಿರ್ತೀವಿ ಪ್ಯಾಸೆಂಜರ್ ಇರ್ಬೋದು ಮತ್ತು ಗೂಡ್ಸ್ಗಳನ್ನು ಸಾಗಾಣಿಕೆ ಮಾಡೋದಕ್ಕೆ. ಬಟ್ ಈ ರೈಲ್ವೆಗಳಲ್ಲಿ ನಾವು ಹೆಚ್ಚು ಹೆಚ್ಚು ಪ್ಯಾಸೆಂಜರ್ಸ್ಗಳನ್ನು ಮತ್ತು ಹೆಚ್ಚು ಗೂಡ್ಸ್ಗಳನ್ನು ಸಾಗಾಣಿಕೆ ಮಾಡ್ಬೋದು. ದೇ ಆರ್ ಎ ಪಾಪ್ಯುಲರ್ ಮೀನ್ ಆಫ್ ಟ್ರಾನ್ಸ್ಪೋರ್ಟ್ ಆ್ಯಸ್ ದೇ ಆರ್ ಚೀಪರ್ ಆ್ಯಂಡ್ ಮೋರ್ ಕಂಫರ್ಟಬಲ್ ಫಾರ್ ಲಾಂಗ್ ಡಿಸ್ಟೆನ್ಸ್. ಟ್ರೈನ್ ಹ್ಯಾವ್ ಹೆಲ್ಪ್ಡ್ ಎ ಲಾಟ್ ಇನ್ ಟ್ರೇಡ್ ಆ್ಯಂಡ್ ನ್ಯಾಷನಲ್ ಇಂಟಿಗ್ರೇಷನ್. ಸೊ ಇಲ್ಲಿ ಈ ಒಂದು ರೈಲುಗಳನ್ನು ನಾವು ಯಾಕೆ ಹೆಚ್ಚು ಅವಲಂಬಿಸಿದ್ವಿ ಮತ್ತು ಇದು ಯಾಕೆ ಇಷ್ಟೊಂದು ಪಾಪ್ಯುಲರ್ ಆಗ್ತಾಯಿದೆ ಅಂದರೆ, ಇದರಲ್ಲಿ ನಾವು ಹೆಚ್ಚು
ವಸ್ತುಗಳನ್ನು ಮತ್ತು ಜನಗಳನ್ನು ಸಾಗಾಣಿಕೆ ಮಾಡ್ಬೋದು. ಜೊತೆಗೆ ಕಡಿಮೆ ವೆಚ್ಚ. ಸೊ ನಾವು ಬಸ್ಸಲ್ಲಿ ಕೊಳ್ಳೇಗಾಲದಿಂದ ಮೈಸೂರು ಹೋಗಬೇಕು ಅಂತ ಹೇಳಿದ್ರೆ 70 ರುಪೀಸ್ 50 ರುಪೀಸಿಂದ 70 ರುಪೀಸ್ವರೆಗೆ ಕೊಟ್ಟು ಹೋಗ್ತೀವಿ. ಬಟ್ ನಾವು ಟ್ರೈನಲ್ಲಿ ಹೋಗ್ತೀವಿ ಅಂದರೆ 20-25 ಮುಗಿದೋಗುತ್ತೆ. ಅಂದರೆ ತುಂಬ ಚೀಪೆಸ್ಟ್ ಹೌದಲ್ವಾ? ಸೊ ಅದಕ್ಕೋಸ್ಕರ ಇದಕ್ಕೆ ಹೆಚ್ಚು ಬೇಡಿಕೆ ಇದೆ. ಜೊತೆಗೆ ಕಂಫರ್ಟಬಲ್ ಸಹ ಹೌದು. ನಾವು ಬಸ್ಸಲ್ಲಿ 3 ಮೆಂಬರ್ ಸೀಟಲ್ಲಿ ಕೂತ್ಕೊಂಡ್ರೆ 3 ಮೆಂಬರ್ಸ್ ಅಷ್ಟೇ ಕೂತ್ಕೋತೀವಿ, ಜೊತೆಗೆ ಯಾರು ಬಂದರೆ 4 ಜನ ಕೂತ್ಕೋತೀವಿ. ಸರಿಯಾಗಿ ನಮಗೆ ಕಂಫರ್ಟಬಲ್ ಅನಿಸೋದಿಲ್ಲ. ಬಟ್ ಟ್ರೈನಲ್ಲಿ ನೀವು ಆರಾಮ್ಸೆ ಕೂತ್ಕೋಬೋದು, ತುಂಬಾ ದೊಡ್ಡದಾಗಿರುತ್ತೆ ಜಾಗ. ಸೊ ಅದಕ್ಕೋಸ್ಕರ ಟ್ರೈನನ್ನು ಹೆಚ್ಚು ಇಷ್ಟಪಡ್ತಾರೆ. ಅದರಲ್ಲೂ ತುಂಬ ದೂರದ ಊರುಗಳಿಗೆ ಹೋಗೋದಕ್ಕೆ ಟ್ರೈನ್ ಅಂತಕ್ಕಂಥದ್ದು ತುಂಬಾ ಕಂಫರ್ಟಬಲ್. ನೋಡೇಸ್ ವೆರಿ ಹೈ ಸ್ಪೀಡ್ ಟ್ರೈನ್ಸ್ ರನ್ನಿಂಗ್ ಅಟ್ ದಿ ಸ್ಪೀಡ್ ಆಫ್ ಅಬೌಟ್ 300 ಕಿಲೋಮೀಟರ್ ಪರ್ ಅವರ್ ಆರ್ ಫೌಂಡ್ ಇನ್ ಕಂಟ್ರೀಸ್ ಲೈಕ್ ಜಪಾನ್, ಫ್ರಾನ್ಸ್ ಆ್ಯಂಡ್ ಜರ್ಮನಿ. ಸೊ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಟ್ರೈನ್ ಅಂತಕ್ಕಂಥದ್ದು ಜಸ್ಟು ಕಲ್ಲಿದ್ದಲಿಂದ ಓಡ್ತಕ್ಕಂತಹ ಒಂದು ಟ್ರೈನಾಗಿ ಉಳ್ಕೊಂಡಿಲ್ಲ. ಇದರಲ್ಲಿ ಅತಿ ಸ್ಪೀಡಾಗಿ ಓಡ್ತಕ್ಕಂಥ ರೈಲುಗಳು ಸಹ ಬಿಟ್ಟಿದ್ದಾರೆ ಟ್ರೈನ್ಗಳನ್ನು. ಅಂದರೆ ಒನ್ ಅವರ್ಗೆ 300 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಕ್ಕಂಥ ಟ್ರೈನ್ಗಳನ್ನು ಸಹ ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ಬೋದು. ಸೊ ಅದರಲ್ಲೂ ಈ ಫ್ರಾನ್ಸ್ ಮತ್ತು ಜರ್ಮನಿಗಳಲ್ಲಿ ಇಂಥ ಟ್ರೈನ್ಗಳು ಹೆಚ್ಚಾಗಿದೆ. ಅದನ್ನ ನಾವು ಏನಂತ ಕರಿತೀವಿ ಅಂತ ಹೇಳಿದ್ರೆ ಬುಲೆಟ್ ಟ್ರೈನ್ ಅಂತ ಕರಿತೀವಿ. ದ ಫಾಸ್ಟೆಸ್ಟ್ ಟ್ರೈನ್ ಆಫ್ ಇಂಡಿಯಾ ಆರ್ ರಾಜಧಾನಿ ಎಕ್ಸ್ಪ್ರೆಸ್ ಆ್ಯಂಡ್ ದಿ ಶತಾಬ್ದಿ ಎಕ್ಸ್ಪ್ರೆಸ್. ನಮ್ಮ ಒಂದು ದೇಶದಲ್ಲೂ ಸಹ ಇದೆ ಈ ಒಂದು ಸ್ಪೀಡಾಗಿ ಫಾಸ್ಟೆಸ್ಟ್ ಟ್ರೈನ್ ಅಂತಕ್ಕಂಥದ್ದು. ಸೊ ಅದು ಯಾವ್ಯಾವುದು ಅಂತ ಹೇಳಿದ್ರೆ ಒಂದು ರಾಜಧಾನಿ ಎಕ್ಸ್ಪ್ರೆಸ್, ಮತ್ತೊಂದು ಶತಾಬ್ದಿ ಎಕ್ಸ್ಪ್ರೆಸ್. ಸೊ ಎರಡು ಟ್ರೈನ್ಗಳು ನಮ್ಮ ದೇಶದಲ್ಲಿ ಫಾಸ್ಟೆಸ್ಟ್ ಟ್ರೈನ್ ಅಂತಲೇ ಕರಿತೀವಿ. ಸೊ ಇವುಗಳ ಸ್ಪೀಡ್ ಎಷ್ಟಿರುತ್ತೆ ಅಂದರೆ ದ ಟ್ರನ್ ಅಟ್ ದಿ ಸ್ಪೀಡ್ ಆಫ್ 120-140 ಕಿಲೋಮೀಟರ್ ಪರ್ ಅವರ್. ಅಂದರೆ ಇದು 120-140. ಸೊ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಇದು ಸ್ವಲ್ಪ ಕಡಿಮೆನೇ ಆಯಿತು ಹೌದಲ್ವಾ? ಸೊ ಫ್ರಾನ್ಸ್ ಮತ್ತು ಜಪಾನ್ನಲ್ಲಿ 300 ಕಿಲೋಮೀಟರ್ ಅಷ್ಟು ಸ್ಪೀಡಲ್ಲಿ ಹೋಗುತ್ತೆ, ಬಟ್ ನಮ್ಮಲ್ಲಿ 120-140. ಇಂಡಿಯಾ ಆಸ್ ದಿ ಲಾರ್ಜೆಸ್ಟ್ ನೆಟ್ವರ್ಕ್ ಆಫ್ ರೈಲ್ವೆ ಇನ್ ಏಷ್ಯಾ. ದ ರೈಲ್ವೆ ಸರ್ವ್ ಆಲ್ ಮೇಜರ್ ಸಿಟೀಸ್ ಆ್ಯಂಡ್ ಮೇಜರ್ ರೀಜನ್. ನಮ್ಮ ದೇಶದಲ್ಲಿ ಇಡೀ ಒಂದು ಏಷ್ಯಾ ಖಂಡದಲ್ಲೇ, ನಮ್ಮ ಒಂದು ಭಾರತದಲ್ಲೇ ಅತಿ ಹೆಚ್ಚು ಈ ರೈಲ್ವೆಯ ಒಂದು ಜಾಲ ಇರ್ತಕ್ಕಂಥದ್ದು. ಹೆಚ್ಚು ರೈಲ್ವೆಯನ್ನು ಬಳಸ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನಮ್ಮ ದೇಶನೇ ಫಸ್ಟ್ ಬರುತ್ತೆ ಏಷ್ಯಾದಲ್ಲಿ. ಸೊ ಇದು ಎಲ್ಲೆಲ್ಲಿ ಕನೆಕ್ಟ್ ಮಾಡುತ್ತೆ ಅಂದರೆ ಸಿಟಿಗಳು ಮತ್ತು ಮೇಜರ್ ರೀಜನ್ಗಳನ್ನು ಕನೆಕ್ಟ್ ಮಾಡುತ್ತೆ. ಇನ್ USA ಆ್ಯಂಡ್ ಕೆನಡಾ ಮೆನಿ ಟ್ರೈನ್ಸ್ ಕನೆಕ್ಟ್ ಸಿಟೀಸ್ ಆಫ್ ದಿ ಈಸ್ಟರ್ನ್ ಕೋಸ್ಟ್ ವಿತ್ ದೋಸ್ ಆನ್ ವೆಸ್ಟರ್ನ್ ಕೋಸ್ಟ್. ದೀಸ್ ಆರ್ ಕಾಲ್ಡ್ ಟ್ರಾನ್ಸ್ ಕಾಂಟಿನೆಂಟಲ್ ರೈಲ್ವೆ. ಸೊ USA ಮತ್ತು ಕೆನಡಾಗಳಲ್ಲಿ ಇರ್ತಕ್ಕಂಥ ರೈಲುಗಳು ಬೇರೆ ಬೇರೆ ಖಂಡಗಳನ್ನು ಸಹ ಕನೆಕ್ಟ್ ಮಾಡ್ತಕ್ಕಂತಹ ಒಂದು ರೈಲು ಮಾರ್ಗಗಳಿದ್ದಾವೆ. ಅಂದರೆ ಅಮೇರಿಕದಿಂದ ಯುರೋಪನ್ನು, ಮತ್ತು ನಾರ್ತ್ ಅಮೇರಿಕವನ್ನು, ಸೌತ್ ಅಮೇರಿಕವನ್ನು, ಈ ರೀತಿ ಬೇರೆ ಒಂದು ದೇಶ ಖಂಡವನ್ನು ಸಹ ಕನೆಕ್ಟ್ ಮಾಡ್ತಕ್ಕಂತಹ ಕೆಲವೊಂದು ಟ್ರೈನ್ಗಳಿದೆ. ಸೊ ಅದಕ್ಕೋಸ್ಕರ ಅದನ್ನ ಏನಂತ ಕರಿತೀವಿ ಅಂದರೆ ಟ್ರಾನ್ಸ್ ಕಾಂಟಿನೆಂಟಲ್ ರೈಲ್ವೆ. ಇನ್ ಯುರೋಪ್ ದ ಗ್ರ್ಯಾಂಡ್ ಓರಿಯಂಟ್ ಎಕ್ಸ್ಪ್ರೆಸ್ ಕನೆಕ್ಟಿಂಗ್ ಪ್ಯಾರಿಸ್ ವಿತ್ ಇಸ್ತಾನ್ಬುಲ್ ಪಾಸಸ್ ಥ್ರೋ ಮೆನಿ ಯುರೋಪಿಯನ್ ಕಂಟ್ರೀಸ್. ಸೊ ಒಂದು ಯುರೋಪಲ್ಲಿ ಒಂದು ಎಕ್ಸ್ಪ್ರೆಸ್ ಇದೆ, ಯಾವುದು ಅಂದರೆ ಗ್ರ್ಯಾಂಡ್ ಓರಿಯಂಟ್ ಎಕ್ಸ್ಪ್ರೆಸ್ ಅಂತ. ಸೊ ಇದು ಪ್ಯಾರಿಸ್ ಮತ್ತು ಇಸ್ತಾನ್ಬುಲನ್ನು ಕನೆಕ್ಟ್ ಮಾಡುತ್ತೆ, ಜೊತೆ ಇಡೀ ಯುರೋಪ್ ಕಂಟ್ರಿಯನ್ನು ಕನೆಕ್ಟ್ ಮಾಡ್ತಕ್ಕಂಥ ಒಂದು ಟ್ರೈನ್. ಯಾವುದು? ಗ್ರ್ಯಾಂಡ್ ಓರಿಯಂಟ್ ಎಕ್ಸ್ಪ್ರೆಸ್. ನೆಕ್ಸ್ಟು, ಟು ರೆಡ್ಯೂಸ್ ಕಂಜಕ್ಷನ್ ಆನ್ ರೋಡ್ ಮೆನಿ ಕಂಟ್ರೀಸ್ ಹ್ಯಾವ್ ಬುಲೆಟ್ ಅಂಡರ್ಗ್ರೌಂಡ್ ರೈಲ್ವೇಸ್. ಇನ್ ಪ್ಯಾರಿಸ್ ಆ್ಯಂಡ್ ಲಂಡನ್ ದ ಅಂಡರ್ಗ್ರೌಂಡ್ ರೈಲ್ವೇಸ್ ಆರ್ ಕಾಲ್ಡ್ ಮೆಟ್ರೋಸ್. ಇನ್ ಇಂಡಿಯಾ ವಿ ಹ್ಯಾವ್ ಮೆಟ್ರೋಸ್ ಇನ್ ದೆಲ್ಲಿ ಆ್ಯಂಡ್ ಕೋಲ್ಕತ್ತಾ. ಸೊ ಇದ್ರ ಜೊತೆಗೆ ನಾನು ಹೇಳ್ದಾಗೇ, ಸೊ ಇಡೀ ಪ್ರಪಂಚದಾದ್ಯಂತ ಈ ಒಂದು ರೈಲನ್ನು ಅಥವಾ ಟ್ರೈನನ್ನು ಬಳಸ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ, ಮತ್ತು ಒತ್ತಡ ರಸ್ತೆಗಳ ಮೇಲೆ ಟ್ರೈನ್ಗಳ ಮೇಲೆ ಒತ್ತಡ ಜಾಸ್ತಿ ಬೀಳ್ತಾ ಇರೋದ್ರಿಂದ ಏನು ಮಾಡ್ತಾ ಇದ್ದಾರೆ ಅಂತೇಳಿದ್ರೆ, ಕೆಲವೊಂದು ಮುಂದುವರಿದ ದೇಶಗಳಲ್ಲಿ ಅಂದರೆ ಈ ಪ್ಯಾರಿಸ್ ಮತ್ತು ಲಂಡನ್ ಇಂಥ ಕಡೆ ಅಂಡರ್ಗ್ರೌಂಡ್ ರೈಲ್ವೇಸನ್ನು ಸಹ ಓಡಿಸ್ತಾ ಇದ್ದಾರೆ. ಅಂದರೆ ಭೂಮಿಯ ಆಳದಲ್ಲಿ ಮಾರ್ಗಗಳನ್ನು ಕೊರೆದು ಅಲ್ಲೂ ಸಹ ಈ ಒಂದು ರೈಲ್ವೆಗಳನ್ನು ಓಡಿಸ್ತಾ ಇದ್ದಾರೆ. ಸೊ ಅದನ್ನ ಮೆಟ್ರೋ ಅಂತ ಕರೀತಾರೆ. ಏನಂತ? ಮೆಟ್ರೋ ಟ್ರೈನ್. ಸೊ ನಮ್ಮ ಭಾರತದಲ್ಲೂ ಸಹ ಇದೆ, ಆದರೆ ನಮ್ಮ ಭಾರತದಲ್ಲಿ ಹೆಚ್ಚಾಗಿಲ್ಲ. ಸೊ ಅಲ್ಲಿ ಒಂದೇ ಒಂದು, ಯಾವುದು ಅಂದರೆ ದೆಲ್ಲಿ ಆ್ಯಂಡ್ ಕೋಲ್ಕತ್ತಾ. ದೆಹಲಿ ಮತ್ತು ಕೋಲ್ಕತ್ತಾದಲ್ಲಿ ನಾವು ಈ ಒಂದು ಅಂಡರ್ಗ್ರೌಂಡ್ ರೈಲ್ವೇಸನ್ನು ನೋಡಬಹುದು. ನೆಕ್ಸ್ಟು,
ವಾಟರ್ ವೇಸ್. ಸೊ ಇವಾಗ ರೋಡ್ ವೇನ ನೋಡ್ಕೊಂಡ್ರಿ, ಮತ್ತು ರೈಲ್ವೆ ವೇನ ನೋಡಿದ್ರಿ, ಜೊತೆಗೆ ನೆಕ್ಸ್ಟ್ ಒನ್ ವಾಟರ್ ವೇ. ಇನ್ ದಿ ಅರ್ಲಿ ಟೈಮ್ಸ್ ಪೀಪಲ್ ಯೂಸ್ ಎ ರಾಫ್ಟ್ ಟು ಮೂವ್ ಆನ್ ವಾಟರ್. ಗ್ರ್ಯಾಜುವಲಿ ಬೋಟ್ಸ್ ವರ್ ಡೆವಲಪ್ಡ್. ಸೊ ಇದಕ್ಕೂ ಸಹ ಒಂದು ಹಿನ್ನೆಲೆ ಅನ್ನೋದು ಇದ್ದೇ ಇರುತ್ತೆ, ಹೌದಲ್ವಾ? ವಾಟರ್ ವೇ ಅಂದಾಗ ಇದು ಏನು ತಕ್ಷಣಕ್ಕೆ ನಾವು ದೊಡ್ಡ ದೊಡ್ಡ ಸ್ಟೀಮರ್ಗಳನ್ನು ಬೋಟ್ಗಳನ್ನು ಓಡಿಸ್ಲಿಲ್ಲ. ಸೊ ಹೇಗೆ ಈ ಒಂದು ಕಾನ್ಸೆಪ್ಟ್ ಬಂತು ಅಂತ ಹೇಳಿದ್ರೆ, ಹಿಂದೆ ಯಾವುದೋ ಒಂದು ಮರದ ತುಂಡು ನೀರಿನ ಮೇಲೆ ತೇಲ್ಬೇಕಾದ್ರೆ, ಸೊ ಯಾರೋ ಒಬ್ಬರಿಗೆ ಐಡಿಯಾ ಬರುತ್ತೆ, ಓ ಇದು ನಾವು ಮರದ ತುಂಡುಗಳನ್ನು ಜೋಡಿಸಿ ನಾವು ನೀರಿನ ಮೇಲೆ ಪ್ರಯಾಣ ಮಾಡ್ಬೋದು ಅಂತ. ಸೊ ಅವರು ಹಂತ ಹಂತವಾಗಿ ಇದನ್ನು ಏನು ಮಾಡ್ತಾರೆ, ಬೆಳೆಸ್ತಾ ಬರ್ತಾರೆ. ಸೊ ಮೊದಲು ತೆಪ್ಪವನ್ನು ಬಳಸ್ತಾಯಿದ್ರು, ರ್ಯಾಫ್ಟ್ ಅಂತ ಹೇಳ್ತೀವಿ ಅದನ್ನು. ಪೀಪಲ್ ಯೂಸ್ ಟು ರ್ಯಾಫ್ಟ್ ಟು ಮೂವ್ ಆನ್ ವಾಟರ್. ರ್ಯಾಫ್ಟ್ಗಳನ್ನ ಬಳಸ್ತಾ ಇರ್ತಾರೆ. ನೆಕ್ಸ್ಟು ಅದೇನಾಗುತ್ತೆ, ಸ್ವಲ್ಪ ದಿನ ವರ್ಷಗಳು ಕಾಲಗಳು ಕಳೆದಂತೆ ಬೋಟನ್ನು ಕಂಡುಹಿಡ್ಕೋತಾರೆ. ಸೊ ಬೋಟಿಂದ ಮುಂದೆ ಇನ್ವೆನ್ಷನ್ಗಳಾಗಿ, ದ ಇನ್ವೆನ್ಷನ್ ಆಫ್ ದ ಸ್ಟೀಮ್ ಇಂಜಿನ್ ಆ್ಯಂಡ್ ಗ್ರೋತ್ ಆಫ್ ಇಂಡಸ್ಟ್ರೀಸ್ ಹೆಲ್ಪ್ಡ್ ಇನ್ ಮೇಕಿಂಗ್ ಆಫ್ ಲಾರ್ಜ್ ಸೈಜ್ ಬೋಟ್ಸ್ ಕಾಲ್ಡ್ ಶಿಪ್ಸ್. ಸೊ ನಾವು ಹೇಳ್ದಂಗೆ ಇನ್ವೆನ್ಷನ್ ಆಗುತ್ತೆ, ಹೌದಲ್ವಾ? ಸೊ ಆ ಇನ್ವೆನ್ಷನ್ ಆದಾಗ, ಸ್ಟೀಮ್ ಇಂಜಿನನ್ನು ಕಂಡುಹಿಡಿದಾಗ, ಮತ್ತು ಈ ಕೈಗಾರಿಕೆಗಳು ಬೆಳವಣಿಗೆ ಆದಂತೆ ಏನಾಗುತ್ತೆ, ಈ ಒಂದು ಶಿಪ್ಗಳನ್ನು ಸಹ, ಲಾರ್ಜ್ ದೊಡ್ಡ ದೊಡ್ಡ ಸೈಜ್ನ ಒಂದು ಶಿಪ್ಗಳನ್ನು ತಯಾರಿಕೆಯನ್ನು ಸಹ ಮಾಡಿರ್ತಾ ಶುರು ಮಾಡ್ತಾರೆ. ಶಿಪ್ ಕ್ಯಾನ್ ಕ್ಯಾರಿ ಹೆವಿ ಕಾರ್ಗೋ ಆ್ಯಂಡ್ ಎ ಲಾರ್ಜ್ ನಂಬರ್ ಆಫ್ ಪೀಪಲ್ ಟು ಫಾರ್ ಆಫ್ ಪ್ಲೇಸಸ್ ಅಟ್ ಎ ಫಾಸ್ಟರ್ ಸ್ಪೀಡ್. ಈ ಶಿಪ್ಗಳು ಸಹ ಏನು ಮಾಡುತ್ತೆ, ದೊಡ್ಡ ದೊಡ್ಡ ಶಿಪ್ಗಳು ಹೆಚ್ಚು ಒಂದು ಲೋಡನ್ನು, ಸಾಮಾನುಗಳನ್ನು ಮತ್ತು ಜನರನ್ನು ಸಾಗಾಣಿಕೆ ಮಾಡ್ತಕ್ಕಂತಹ ಒಂದು ಮೂಲ ಆಗುತ್ತೆ. ಜೊತೆಗೆ ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸ್ಗೆ ತುಂಬ ಸ್ಪೀಡಾಗಿ ಹೋಗ್ತಕ್ಕಂತಹ ಒಂದು ಸೌಲಭ್ಯವನ್ನು ಸಹ ಇತ್ತೀಚಿನ ದಿನಗಳಲ್ಲಿ ಈ ಬೋಟ್ಗಳಲ್ಲಿ, ಶಿಪ್ಗಳಲ್ಲಿ ನೋಡ್ತಾ ಇದ್ದೀವಿ. ವಾಟರ್ ಟ್ರಾನ್ಸ್ಪೋರ್ಟ್ ಈಸ್ ನೌ ದಿ ಚೀಪೆಸ್ಟ್ ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟ್. ಇತ್ತೀಚಿನ ದಿನಗಳಲ್ಲಿ ಈ ವಾಟರ್ ಟ್ರಾನ್ಸ್ಪೋರ್ಟ್ ಅಂತಕ್ಕಂಥದ್ದು ಸಹ ತುಂಬಾ ಚೀಪೆಸ್ಟಾಗಿ ಇರ್ತಕ್ಕಂತಹದ್ದು. ಸೊ ರೈಲ್ವೆ ರೋಡ್ಗೆ ನಾವು ಹೋಲಿಸ್ಕೊಂಡ್ರೆ ರೈಲ್ವೆ ಚೀಪ್ ಅನ್ನಿಸ್ತೀವಿ, ರೈಲ್ವೆ ಹೋಲಿಸ್ಕೊಂಡ್ರೆ ಇವಾಗ ವಾಟರ್ ವೇ ತುಂಬ ಚೀಪೆಸ್ಟ್ ಕಾಸ್ಟಾಗಿ ಅದು ಆಗ್ತಾಯಿದೆ. ದ ಲೋ ಕಾಸ್ಟ್ ಆಫ್ ಟ್ರಾನ್ಸ್ಪೋರ್ಟ್ ಆ್ಯಸ್ ಹೆಲ್ಪ್ಡ್ ಟ್ರಾನ್ಸ್ಪೋರ್ಟೇಷನ್ ಆಫ್ ಫುಡ್ ಗ್ರೈನ್ ಫ್ರಮ್ ಒನ್ ಕಾಂಟಿನೆಂಟ್ ಟು ಅನೆದರ್. ಸೊ ಒಂದು ಖಂಡದಿಂದ ಮತ್ತೊಂದು ಖಂಡಕ್ಕೆ ಫುಡ್ಗಳನ್ನು, ಫುಡ್ ಸಾಮಗ್ರಿಗಳನ್ನು ಸಾಗಾಣಿಕೆ ಮಾಡೋದಕ್ಕೆ ಈ ಶಿಪ್ಗಳು ತುಂಬಾ ಯೂಸ್ಫುಲ್ ಆಗ್ತಾಯಿದೆ. ದ ಟ್ರೇಡ್ ಆಲ್ಸೋ ಇನ್ಕ್ರೀಸ್ ಇನ್ ದಿ ಅಗ್ರಿಕಲ್ಚರಲ್ ರಾ ಮೆಟೀರಿಯಲ್ ಆ್ಯಂಡ್ ಮಿನರಲ್ ಓರ್ಸ್. ಸ್ಪೆಷಲ್ ಟೈಪ್ ಆಫ್ ಶಿಪ್ಸ್ ವರ್ ಕನ್ಸ್ಟ್ರಕ್ಟೆಡ್ ಟು ಕ್ಯಾರಿ ಡೈರಿ ಪ್ರಾಡಕ್ಟ್, ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸ್. ಮೆನಿ ರಿವರ್ಸ್ ಆರ್ ಆಲ್ಸೋ ಯೂಸ್ಡ್ ಬೈ ಬಿಗ್ ಸ್ಟೀಮರ್ ಟು ಟ್ರಾನ್ಸ್ಪೋರ್ಟ್ ಮೆನ್ ಆ್ಯಂಡ್ ಮೆಟೀರಿಯಲ್. ಕೆಲವೊಂದು ಬೋಟ್ಗಳಂತೂ ಈ ಒಂದು ಆಹಾರ ಸಾಮಗ್ರಿಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸೋದಕ್ಕೆ ಬೇಕಾದ ರೀತಿಯಲ್ಲೇ ಅದನ್ನು ತಯಾರು ಮಾಡ್ತಾಯಿದ್ದಾರೆ. ಹಾಲು ಇರ್ಬೋದು, ತರಕಾರಿ ಮತ್ತು ಈ ಮಿನರಲ್ಗಳನ್ನು ಸಾಗಿಸ್ಬೇಕಾದ್ರೆ ಯಾವ ರೀತಿ ಇರಬೇಕು ಶಿಪ್ಪು, ಈ ರೀತಿನೇ ತಯಾರು ಮಾಡಿ ಅವುಗಳನ್ನು ಒಂದು ಖಂಡದಿಂದ ಮತ್ತೊಂದು ಕಡೆಗೆ ಸಾಗಾಣಿಕೆ ಮಾಡ್ತಾಯಿದ್ದಾರೆ. ಇನ್ ದ ಅರ್ಲಿ ಡೇಸ್ ಇಟ್ ಟುಕ್ ಎ ಲಾಂಗ್ ಟೈಮ್ ಟು ಟ್ರಾವೆಲ್ ಬೈ ಸೀ ಫ್ರಮ್ ಒನ್ ಪ್ಲೇಸ್ ಟು ಅನೆದರ್. ಇತ್ತೀಚಿನ ದಿನಗಳಲ್ಲಿ ಇಂದಿನ ದಿನಗಳಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ನಾವು ಚಲಿಸಬೇಕಾದ್ರೆ ತುಂಬ ಟೈಮನ್ನು ತಗೋತಾ ಇತ್ತು. ಬಟ್ ಸ್ಟೀಮ್ ಇಂಜಿನ್ ಕಂಡುಹಿಡಿದ ಮೇಲೆ ಏನಾಗಿದೆ, ಇದು ಫಾಸ್ಟೆಸ್ಟ್ ಆಗಿದೆ. ಟು ಸೇಲ್ ಫ್ರಮ್ ಯೂರೋಪ್ ಟು ದಿ ಈಸ್ಟ್ ಒನ್ ವುಡ್ ಹ್ಯಾವ್ ಟು ಗ್ರೋ ದ ಕೇಪ್ ಆಫ್ ಗುಡ್ ಹೋಪ್ ಇನ್ ಸೌತ್ ಆಫ್ರಿಕಾ. ಇಟ್ ವಾಸ್ ಕಾಲ್ಡ್ ದಿ ಕೇಪ್ ರೂಟ್. ಸೊ ಹಿಂದಿನ ಕಾಲದಲ್ಲೆಲ್ಲ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕಾದ್ರೆ ಒಂದು ಖಂಡವನ್ನು ಬಳಸ್ಕೊಂಡು ನಾವು ಹೋಗಬೇಕಾಗಿತ್ತು, ಹೌದಲ್ವಾ? ಇವಾಗ ಅಮೇರಿಕದಿಂದ ನಾವು ಭಾರತಕ್ಕೆ ಬರಬೇಕು ಅಂದರೆ ಅಲ್ಲಿ ಆಫ್ರಿಕಾವನ್ನು ಬಳಸ್ಕೊಂಡು ಬರಬೇಕು, ಹೌದಾ? ಸೊ ಅವಾಗ ಏನಾಗ್ತಿತ್ತು, ತುಂಬ ಸಮಯ ಹಿಡಿತಾಯಿತ್ತು. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸೊ ಇಲ್ಲಿ ನಾವು ನಾರ್ತ್ ಅಮೇರಿಕಾದಲ್ಲಿ ಇದ್ದೀವಿ ಅಂದರೆ, ಸೊ ನಾನು ಅಲ್ಲಿಂದ ಇವಾಗ ಇಂಡಿಯಾಗೆ ಬರಬೇಕು ಅಂದರೆ, ಸೊ ಇಲ್ಲಿ ಆಫ್ರಿಕಾವನ್ನು ಬಳಸ್ಕೊಂಡು ಬರಬೇಕಿತ್ತು. ಬಟ್ ಇವಾಗ ಏನಾಗಿದೆ, ಸೊ ಇಲ್ಲಿ ಮಧ್ಯದಲ್ಲೂ ಒಂದು ಸಮುದ್ರ ಬರುತ್ತೆ ಇಲ್ಲಿ. ಸೊ ಇಲ್ಲಿ ಭೂಖಂಡಗಳು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿದೆ ಅಲ್ವಾ, ಇಲ್ಲೆಲ್ಲ ನೀರಿದೆ. ಸೊ ಅಲ್ಲಿ ಏನು ಮಾಡ್ತಾರೆ, ಇಲ್ಲೂ ಸಹ ಮಾರ್ಗಗಳನ್ನು ಅವರು ರೆಡಿ ಮಾಡ್ತಾರೆ. ಸೊ ಇದರಿಂದ ಏನಾಗುತ್ತೆ, ಸೊ ಸಮಯ ಮತ್ತು ದೂರ ಏನಾಗುತ್ತೆ, ಕಡಿಮೆ ಆಗುತ್ತೆ. ಸೊ ಆ ಒಂದು ರೂಟ್ಗಳು ಯಾವುದು ಅಂತ ನೋಡೋಣ. ದ ಜರ್ನಿ ವುಡ್ ಟೇಕ್ ಆಲ್ಮೋಸ್ಟ್ 6 ಮಂತ್. ಈ ರೀತಿ ನಾವು ಬಳಸ್ಕೊಂಡು ಹೋಗೋಕ್ಕೆ 6 ತಿಂಗಳು ಬೇಕಾಗಿತ್ತು ಹಿಂದೆ.
ಹೌಎವರ್ ವಿತ್ ದಿ ಕನ್ಸ್ಟ್ರಕ್ಷನ್ ಆಫ್ ಕ್ಯಾನಲ್ ಅಂದರೆ ಕಾಲುಗಳನ್ನು ತೋಡ್ತಾರಲ್ವಾ ಅವಾಗ ಏನಾಗುತ್ತೆ ಅಂತ ನೋಡಿ, ದ ಡಿಸ್ಟೆನ್ಸ್ ಆ್ಯಸ್ ಬೀನ್ ಶಾರ್ಟ್, ಏನಾಯಿತು ಡಿಸ್ಟೆನ್ಸಲ್ಲಿ ಕಡಿಮೆ ಆಯಿತು. ಆ ಕ್ಯಾನಲ್ ಆ್ಯಸ್ ಬೀನ್ ಬಿಲ್ಡ್ ಕನೆಕ್ಟಿಂಗ್ ದಿ ಮೆಡಿಟೇರಿಯನ್ ಸೀ ಇನ್ ದಿ ನಾರ್ತ್ ಟು ದಿ ರೆಡ್ ಸೀ ಇನ್ ದಿ ಸೌತ್ ಕಾಲ್ ಸ್ಯೂಯೆಜ್ ಕ್ಯಾನಲ್. ನಾ ಹೇಳ್ದಾಗೇನೆ ಇಲ್ಲಿ ಅವರು ಇಲ್ಲಿ ಮಾರ್ಗಗಳನ್ನು ಮಾಡ್ತಾರೆ. ಸೊ ಇಲ್ಲಿ ಇದನ್ನ ಕೊರೆದು ಸೌತ್ ಇಲ್ಲಿ ಮೆಡಿಟೇರಿಯನ್ ಸೀ ಮತ್ತು ರೆಡ್ ಸೀ ಇಲ್ಲಿದೆಯಲ್ಲ, ಸೊ ಅಲ್ಲಿ ಕ್ಯಾನಲ್ಗಳನ್ನು ಮಾಡ್ತಾರೆ. ಈ ಕ್ಯಾನಲ್ಗಳನ್ನು ಮಾಡಿದ್ಮೇಲೆ ಸೊ ಆ ಒಂದು ಟೈಮ್ ಆಫ್ ಜರ್ನಿ ಪೀರಿಯಡ್ ಏನಾಗುತ್ತೆ ಕಡಿಮೆ ಆಗುತ್ತೆ. ಸೊ ಈ ಒಂದು ಮಾರ್ಗಗಳನ್ನು ಸುಯೇಜ್ ಕ್ಯಾನಲ್ ಅಂತ ಕರೀತಾರೆ. ದಿಸ್ ಕ್ಯಾನಲ್ ವಾಸ್ ಓಪನ್ಡ್ ಇನ್ 1869. ಈ ಕ್ಯಾನಲ್ ಯಾವಾಗ ಓಪನ್ ಆಯಿತು ಅಂದರೆ 1869. ಅನದರ್ ಇಂಪಾರ್ಟೆಂಟ್ ಕ್ಯಾನಲ್ ಫಾರ್ ಸರ್ಚ್ ಪರ್ಪಸ್ ಇನ್ ದಿ ಪನಾಮಾ ಕ್ಯಾನಲ್ ಓಪನ್ ಇನ್ 1914, ಕನೆಕ್ಟೆಡ್ ಇನ್ ದಿ ಅಟ್ಲಾಂಟಿಕ್ ಓಷನ್ ವಿತ್ ದಿ ಪೆಸಿಫಿಕ್ ಓಷನ್. ದಿಸ್ ಕ್ಯಾನಲ್ ಬೈ ಸೇವಿಂಗ್ ಟೈಮ್ ಆ್ಯಂಡ್ ಮನಿ ಹ್ಯಾವ್ ಹೆಲ್ಪ್ ಟು ಇನ್ಕ್ರೀಸ್ ಟ್ರೇಡ್ ಬಿಟ್ವೀನ್ ದಿ ವೆಸ್ಟ್ ಆ್ಯಂಡ್ ಈಸ್ಟ್. ಇದ್ರ ಜೊತೆಗೆ ಇನ್ನೂ ಒಂದು ಕಾಲುವೆಯನ್ನು ಮಾಡ್ತಾರೆ, ಯಾವುದು ಅಂತ ಹೇಳಿದ್ರೆ ಪನಾಮಾ ಕಾಲುವೆ. ಸೊ ಇಲ್ಲಿ ಇಲ್ಲಿ ಅಂತೇಳಿದ್ರೆ ಈ ನಾರ್ತ್ ಅಮೇರಿಕಾ ಮತ್ತು ಸೌತ್ ಅಮೇರಿಕಾದ ಈ ಭಾಗದಲ್ಲಿ ಸೆಂಟ್ರ್ ಇದೆಯಲ್ಲ, ಸೊ ಈ ಒಂದು ಭಾಗದಲ್ಲಿ ಮಾಡ್ತಾರೆ. ಸೊ ಇಲ್ಲಿ ಮಧ್ಯದಲ್ಲಿ ಒಂದು ಕ್ಯಾನಲನ್ನು ತೋಡೋದ್ರಿಂದ ಏನಾಗುತ್ತೆ, ಈಸಿಯಾಗಿ ಸ್ವಲ್ಪ ಬೋಟ್ಗಳು ಮೊದಲೆಲ್ಲ ಈಗೆಲ್ಲ ಬಂದು ಬಳಸ್ಕೊಂಡು ಹೋಗ್ತಾಯಿದ್ರು, ಬಟ್ ಇವಾಗ ಏನಾಗುತ್ತೆ ಇಲ್ಲಿ ಮಾಡಿರೋದ್ರಿಂದ ಈಸಿಯಾಗಿ ಸೊ ಓಡಾಟ ಮಾಡೋದಕ್ಕೆ ಯೂಸ್ ಆಗುತ್ತೆ. ದಿಸ್ ಕ್ಯಾನಲ್ ಬೈ ಸೇವಿಂಗ್ ಟೈಮ್, ಇದೇನು ಸೇವ್ ಮಾಡ್ತು ಅಂದರೆ ಟೈಮನ್ನು ಸೇವ್ ಮಾಡ್ತು, ಮನಿಯನ್ನು ಸೇವ್ ಮಾಡ್ತು. ಹ್ಯಾವ್ ಹೆಲ್ಪ್ ಟು ಇನ್ಕ್ರೀಸ್ ಟ್ರೇಡ್ ಮತ್ತು ವ್ಯಾಪಾರ ವ್ಯವಹಾರವನ್ನು ಇದು ಇನ್ಕ್ರೀಸ್ ಮಾಡಲಿಕ್ಕೆ ಸಹಾಯ ಆಯಿತು. ಸೊ ಇದಿಷ್ಟು ವಾಟರ್ ವೇಸ್. ನೆಕ್ಸ್ಟ್ ಬಂದು ಏರ್ ವೇಸ್ ನೋಡೋಣ. ಮ್ಯಾನ್ ಆ್ಯಸ್ ಆಲ್ವೇಸ್ ಬೀನ್ ವಿಲ್ಲಿಂಗ್ ಟು ಫ್ಲೈ ಇನ್ ದಿ ಏರ್, ಹಿ ಯೂಸ್ ಇಟ್ ಬಲೂನ್ ಫಿಲ್ಡ್ ವಿತ್ ಹಾಟ್ ಗ್ಯಾಸಸ್ ಟು ಗೋ ಅಪ್ ಇನ್ ಟು ದಿ ಏರ್. ಸೊ ಮನುಷ್ಯನಿಗೆ ಎಲ್ಲ ಒಂದು ಮಾರ್ಗದಲ್ಲೂ ಚಲಿಸೋದಕ್ಕೆ ಓಡಾಡೋದಕ್ಕೆ ಆಗಲಿಂದಲೂ ಸಹ ಏನು ಪ್ರಯತ್ನವನ್ನು ಪಡ್ತಾನೆ ಇದ್ದಾನೆ. ಸೊ ರಸ್ತೆಗಳ ಮೇಲೆ ಓಡಾಡ್ದ, ಜೊತೆಗೆ ಟ್ರೈನಲ್ಲಿ, ಕೊನೆಗೆ ನೀರಿನ ಮೇಲೂ ಸಹ ಬಿಡಲಿಲ್ಲ, ನೀರಿನ ಮೇಲೂ ಸಹ ಅವನು ಓಡಾಟ ಮಾಡ್ದ, ಕೊನೆಗೆ ಆಕಾಶ ಒಂದನ್ನು ಯಾಕೆ ಖಾಲಿಗೆ ಬಿಡೋದು ಹೌದಲ್ವಾ, ಪಕ್ಷಿಗಳ ಹಾರಾಟವನ್ನು ಮಾಡೋದನ್ನು ನೋಡಿ ತಾನು ಹಾಗೆ ಹಾರಾಟ ಮಾಡಬೇಕಲ್ಲ ಅಂತ ಅವನ ಮೈಂಡಲ್ಲಿ ಬರುತ್ತೆ. ಸೊ ಆಗ ಏನು ಮಾಡ್ತಾನೆ ಸ್ಟಾರ್ಟಿಂಗಲ್ಲಿ ಅಂತೇಳಿದ್ರೆ ಬಲೂನ್ಗಳನ್ನು ಯೂಸ್ ಮಾಡ್ತಾ ಇದ್ದ. ಸೊ ಬಲೂನಲ್ಲಿ ಗ್ಯಾಸನ್ನು ಫಿಲ್ ಮಾಡಿ ಸೊ ಅದ್ರ ಸಹಾಯದಿಂದ ಹಾರಾಟವನ್ನು ಮಾಡ್ತಾ ಇದ್ದ. ಸೊ ಇಂತಹ ಒಂದು ಸಂದರ್ಭದಲ್ಲಿ ದ ರೈಟ್ ಬ್ರದರ್ಸ್ ಆಫ್ ಅಮೇರಿಕಾ ಮೇಡ್ ಎ ಸಕ್ಸಸ್ಫುಲ್ ಅಟೆಂಪ್ಟ್ ಟು ಫ್ಲೈ ಇನ್ ದಿ ಏರ್ ಇನ್ 1903. ಸೊ ಇಂಥ ಸಂದರ್ಭದಲ್ಲಿ ರೈಟ್ ಬ್ರದರ್ಸ್ ಅಂತಕ್ಕಂಥವ್ರು ಅಮೇರಿಕದವರು, ಇವರು ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸೊ ಒಂದು ವೆಹಿಕಲನ್ನು ಕಂಡುಹಿಡಿತಾರೆ, ಏರೋಪ್ಲೇನನ್ನು. ಸೊ ಅದರ ಸಹಾಯದಿಂದ ಮೊದಲ ಬಾರಿಗೆ ಆಕಾಶದಲ್ಲಿ ಹಾರಾಟವನ್ನು ಮಾಡ್ತಾರೆ. ಯಾವಾಗ? ಇನ್ 1903. ದ ಡೆವಲಪ್ಡ್ ಆ್ಯನ್ ಏರೋಪ್ಲೇನ್ ವಿಚ್ ಫ್ಲೂ ಎ ಡಿಸ್ಟೆನ್ಸ್ ಆಫ್ ಅಬೌಟ್ 230 meters ಇನ್ ಅಬೌಟ್ 12 seconds. 230 ಎಷ್ಟು ಮೀಟರ್ ಡಿಸ್ಟೆನ್ಸಲ್ಲಿ 12 seconds ಇವರು ಫ್ಲೈಯನ್ನು ಮಾಡ್ತಾರೆ. ದಿಸ್ ಫ್ಲೈಯಿಂಗ್ ಮಿಷಿನ್ ವಾಸ್ ನೇಮ್ಡ್ ದ ಫ್ಲೈಯರ್. ಆ ಒಂದು ಅವ್ರ ಮೊದಲಿಗೆ ಫ್ಲೈ ಮಾಡಿದಂಥ ಮಿಷಿನನ್ನು ಅವರು ದಿ ಫ್ಲೈಯರ್ ಅಂತಲೇ ಕರೀತಾರೆ. ಮ್ಯಾನ್ ಮೇಡ್ ಮೆನಿ ಚೇಂಜಸ್ ಇನ್ ದಿ ಒರಿಜಿನಲ್ ಏರೋಪ್ಲೇನ್ ಟು ಕವರ್ ಲಾಂಗ್ ಡಿಸ್ಟೆನ್ಸ್ ಇನ್ ಎ ಶಾರ್ಟ್ ಟೈಮ್. ಸೊ ಇದೇನಾಗುತ್ತೆ, ಕಾಲ ಕಳೆದಂತೆ ಅವರು ಕಂಡುಹಿಡಿದಂತಹ ಯಾವುದೋ ಈ ರೈಟ್ ಬ್ರದರ್ಸ್ ಕಂಡುಹಿಡಿದಂತಹ ಫ್ಲೈ ಮಿಷಿನನ್ನು ಮನುಷ್ಯ ಏನು ಮಾಡ್ತಾನೆ, ಕಾಲ ಕಳೆದಂತೆ ಟೆಕ್ನಾಲಜಿನ ಬಳಸ್ಕೊಂಡು ತನ್ನ ಒಂದು ಅನುಕೂಲಕ್ಕೆ ತಕ್ಕಂತೆ ಡಿಸ್ಟೆನ್ಸನ್ನು ಕವರ್ ಮಾಡ್ತಾ, ಶಾರ್ಟ್ ಟೈಮಲ್ಲಿ ಡಿಸ್ಟೆನ್ಸನ್ನು ಕವರ್ ಮಾಡಲಿಕ್ಕೆ ಬೇಕಾದಂತಹ ಬದಲಾವಣೆಗಳನ್ನು ಮಾಡ್ಕೋತಾನೆ. ನೌಡೇಸ್ ಮಾಡರ್ನ್ ಏರೋಪ್ಲೇನ್ಸ್ ಫ್ಲೈ ಅಟ್ ದ ಹೈಟ್ ಆಫ್ ದಿ ಅಬೌಟ್ 11 kilometers ಆ್ಯಂಡ್ ದಿ ಸ್ಪೀಡ್ ಈಸ್ ಅಬೌಟ್ 1000 kilometers per hour. ಎಷ್ಟು ಜಸ್ಟ್ ಅವರು 230 meters ಅಷ್ಟು ದೂರ ಮಾತ್ರ ಹೋಗಿದ್ರು, ಬಟ್ ಇವಾಗ ಮನುಷ್ಯನು 11 kilometers ಹೈಟಲ್ಲಿ 1000 kilometers per hourಲ್ಲಿ ಇವಾಗ ಫ್ಲೈಯನ್ನು ಮಾಡ್ತಾ ಇದ್ದಾನೆ. ಸಮ್ ಏರೋಪ್ಲೇನ್ಸ್ ಕ್ಯಾನ್ ಕ್ಯಾರಿ ಅಬೌಟ್ 400 passengers. ಕೆಲವೊಂದು ಏರೋಪ್ಲೇನ್ಸ್ಗಳು 400 passengers ಕ್ಯಾರಿ ಮಾಡುವಂಥ ಸಾಮರ್ಥ್ಯವನ್ನು ಸಹ ಒಳಗೊಂಡಿದ್ದಾವೆ. ದ ಏರೋಪ್ಲೇನ್ಸ್ ಮೂವ್ ಇನ್ ದಿ ಏರ್ ವಿತ್ ದಿ ಹೆಲ್ಪ್ ಆಫ್ ಜೆಟ್ ಇಂಜಿನ್. ಇನ್ನೂ ಕೆಲವೊಂದು ಏರೋಪ್ಲೇನ್ಸ್ ಏನಾಗಿದೆ, ಈ ಜೆಟ್ ಇಂಜಿನ್ಗಳ ಸಹಾಯದಿಂದ
ಹೆಚ್ಚು ವೇಗವಾಗಿ ಹಾರಾಟವನ್ನು ಮಾಡ್ತಾ ಇದ್ದಾವೆ. ದ ಮೇನ್ ನೀಡ್ ಆಫ್ ಏರ್ ಟ್ರಾನ್ಸ್ಪೋರ್ಟ್ ಆರ್ ಏರ್ಪೋರ್ಟ್. ಸೊ ಈ ಒಂದು ಏರೋಪ್ಲೇನ್ಗೆ ಬೇಕಾಗಿರ್ತಕ್ಕಂತಹ ಒಂದು ಮೂಲ ಏನು, ಮೂಲ ಅವಶ್ಯಕತೆ ಏನು ಅಂತ ಹೇಳಿದ್ರೆ ಯಾವುದು ಏರ್ಪೋರ್ಟ್ ಹೌದಲ್ವ, ವಿಶಾಲವಾಗಿರ್ತಕ್ಕಂಥ ಏರ್ಪೋರ್ಟ್ ಬೇಕು ಬಂದು ನಿಂತ್ಕೊಳ್ಳೋದಕ್ಕೆ ಮತ್ತು ಅದು ಟೇಕಪ್ ಆಗೋದಕ್ಕೆ ಏನು. ಸೊ ಏರ್ಪೋರ್ಟ್ಗಳು ಬೇಕಾಗಿದೆ. ಏರೋಪ್ಲೇನ್ಸ್ ಆ್ಯಂಡ್ ಕ್ಲಿಯರ್ ವೆದರ್, ಜೊತೆಗೆ ಇನ್ನೇನು ಏರೋಪ್ಲೇನ್ ಇರಬೇಕು ಅಲ್ವಾ, ನಾವು ಹಾರಾಟ ಮಾಡೋದಕ್ಕೆ ಏನು ಬೇಕು ಮೇನು. ಸೊ ಏರೋಪ್ಲೇನ್ ಇರಬೇಕು, ಜೊತೆಗೆ ಕ್ಲಿಯರ್ ವೆದರ್, ಸೊ ಮೋಡ ಮುಚ್ಚಿದಂತಹ ವಾತಾವರಣ ಇದ್ದರೆ ಪ್ಲೇನ್ಗಳು ಹಾರಾಟನ ಮಾಡೋದಿಲ್ಲ. ಕ್ಲಿಯರ್ ವೆದರ್ ಇದ್ದರೆ ಸೊ ಇವಕ್ಕೆ ಸಿಗ್ನಲ್ಗಳು ಸಿಗೋದು ಈಸಿ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಮಾತ್ರ ಇದು ಫ್ಲೈ ಆಗ್ತಕ್ಕಂಥದ್ದು. ಡ್ಯೂ ಟು ಸ್ಪೀಡ್ ಏರ್ ವೇ ಹ್ಯಾವ್ ಬಿಕಮ್ ದಿ ಮೋಸ್ಟ್ ಪಾಪ್ಯುಲರ್ ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟ್ ಇನ್ ದಿ ವರ್ಲ್ಡ್. ಆಲ್ದೋ ಇಟ್ ಈಸ್ ಫಾರ್ ಮೋರ್ ಎಕ್ಸ್ಪೆನ್ಸಿವ್ ದೆನ್ ಅದರ್ ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟ್, ಆದರೂ ಈ ನಾ ಇಷ್ಟೊತ್ತು ತನಕ ಹೇಳಿದಂತಹ ರೋಡ್ವೇ, ರೈಲ್ವೇ ಮತ್ತು ವಾಟರ್ವೇಗಳಿಗೆ ಹೋಲಿಸ್ಕೊಂಡ್ರೆ ಈ ಒಂದು ಏರ್ವೇ ಅಂತಕ್ಕಂಥದ್ದು ತುಂಬಾ ಎಕ್ಸ್ಪೆನ್ಸಿವ್, ಇದಕ್ಕೆ ಹೆಚ್ಚು ನಾವು ಬೆಲೆಯನ್ನು ಕಟ್ಟಬೇಕಾಗುತ್ತೆ. ಸೊ ಅದರಿಂದ ಇದರ ಒಂದು ಪ್ರಯಾಣ ನಮಗೆ ತುಂಬಾ ದುಬಾರಿ. ಎ ನೆಟ್ವರ್ಕ್ ಆಫ್ ಏರ್ ರೂಟ್ಸ್ ಕವರ್ ಆಲ್ಮೋಸ್ಟ್ ಆಲ್ ದ ಕಂಟ್ರಿ ಆಫ್ ದಿ ವರ್ಲ್ಡ್. ಸೊ ಈ ಒಂದು ನೆಟ್ವರ್ಕ್, ಏರ್ ನೆಟ್ವರ್ಕ್ ಅಂತಕ್ಕಂಥದ್ದು ಏನು ಮಾಡಿದೆಯಾ, ಏರೋಪ್ಲೇನ್ ನೆಟ್ವರ್ಕ್ ಅಂತಕ್ಕಂಥದ್ದು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಕಂಟ್ರಿಗಳನ್ನು ಸಹ ಕವರ್ ಮಾಡುತ್ತೆ. ರೈಲ್ವೇ ಇರ್ಬೋದು, ರೋಡ್ವೇ, ವಾಟರ್ವೇ ಕನೆಕ್ಟ್ ಮಾಡೋಕ್ಕಾಗದಿರ್ತಕ್ಕಂತಹ ಎಲ್ಲ ಪ್ಲೇಸ್ಗಳನ್ನು ಈ ಒಂದು ಏರ್ವೇ ಕನೆಕ್ಟ್ ಮಾಡುತ್ತೆ. ಏರ್ ಕ್ರಾಫ್ಟ್ಸ್ ಲ್ಯಾಂಡ್ ಟೇಕ್ ಆಫ್ ಫ್ರಮ್ ಏರ್ಪೋರ್ಟ್, ಮಿಲಿಯನ್ಸ್ ಆಫ್ ಪೀಪಲ್ ಟ್ರಾವೆಲ್ ಟು ಡಿಫ್ರೆಂಟ್ ಪಾರ್ಟ್ ಆಫ್ ದಿ ವರ್ಲ್ಡ್ ಎವ್ರಿ ಡೇ. ಸೊ ಇಲ್ಲಿ ಮಿಲಿಯನ್ ಗಟ್ಟಲೆ ಜನರು ಏನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಟ್ರಾವೆಲ್ ಮಾಡ್ತಾನೆ ಇದ್ದಾರೆ. ಸಮ್ ಆಫ್ ದಿ ಬಿಗ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ ಆರ್ ಲಂಡನ್, ನ್ಯೂಯಾರ್ಕ್, ಟೋಕಿಯೋ, ಪ್ಯಾರಿಸ್, ರೋಮ್ ಆ್ಯಂಡ್ ಮಸಾಕೋ. ದೀಸ್ ಏರ್ಪೋರ್ಟ್ಸ್ ಆರ್ ಲಾರ್ಜ್ ಆ್ಯಂಡ್ ಆಲ್ ಮಾಡ್ರನ್ ಫೆಸಿಲಿಟಿ. ಸೊ ಇಡೀ ಒಂದು ಪ್ರಪಂಚದಲ್ಲಿರ್ತಕ್ಕಂತಹ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ಗಳು ಯಾವ್ಯಾವುದು ಅಂತ ಹೇಳಿದ್ರೆ ಲಂಡನ್ ಮತ್ತು ನ್ಯೂಯಾರ್ಕ್, ಟೋಕಿಯೋ, ಪ್ಯಾರಿಸ್, ರೋಮ್ ಮತ್ತು ಮಾಸ್ಕೋ. ಸೊ ಇವೇನು ಅಂತ ಹೇಳಿದ್ರೆ ಇದು ತುಂಬ ಅತಿ ವಿಶಾಲವಾಗಿರ್ತಕ್ಕಂಥದ್ದು, ಜೊತೆಗೆ ಎಲ್ಲ ಫೆಸಿಲಿಟಿಯನ್ನು ಅದರಲ್ಲೂ ಮಾಡ್ರನ್ ಫೆಸಿಲಿಟಿಗಳು ಇರತಕ್ಕಂತಹ ಒಂದು ಏರ್ಪೋರ್ಟ್ಗಳು. ಏರ್ ಟ್ರಾನ್ಸ್ಪೋರ್ಟ್ ಈಸ್ ನೌ ವೈಡ್ಲಿ ಯೂಸ್ಡ್ ಬೈ ಬಿಸ್ನೆಸ್ ಮ್ಯಾನ್, ಸ್ಟೂಡೆಂಟ್ಸ್, ಆಫೀಸರ್ಸ್, ಪೊಲಿಟಿಷಿಯನ್ಸ್ ಆ್ಯಂಡ್ ಟೂರಿಸ್ಟ್. ಸೊ ಇದು ಯಾರು ಹೆಚ್ಚು ಬಳಸ್ತಾರೆ ಅಂತ ಹೇಳಿದ್ರೆ ಬಿಸ್ನೆಸ್ ಮ್ಯಾನ್ಗಳು, ಜೊತೆ ಸ್ಟೂಡೆಂಟ್ಸ್, ಆಫೀಸರ್ಸ್ ಮತ್ತು ಪೊಲಿಟಿಷಿಯನ್ ಮತ್ತು ಟೂರಿಸ್ಟ್ಗಳು. ನಾರ್ತ್ ಅಮೇರಿಕಾ ಆ್ಯಂಡ್ ಯುರೋಪ್ ಹ್ಯಾವ್ ವೆರಿ ಡೆನ್ಸ್ ನೆಟ್ವರ್ಕ್ ಆಫ್ ಏರ್ವೇ. ಸೊ ಇಲ್ಲಿ ಹೆಚ್ಚು ನೆಟ್ವರ್ಕನ್ನು ಹೊಂದಿರತಕ್ಕಂಥ ದೇಶಗಳು ಯಾವುದು ಅಂತ ಹೇಳಿದ್ರೆ ಅಮೇರಿಕಾ ಮತ್ತು ಯುರೋಪ್. ಇನ್ ಇಂಡಿಯಾ ದ ಗೌರ್ಮೆಂಟ್ ಆ್ಯಂಡ್ ದಿ ಪ್ರೈವೇಟ್ ಏರ್ಲೈನ್ಸ್ ಪ್ರೊವೈಡ್ ರೆಗ್ಯುಲರ್ ಸರ್ವೀಸಸ್ ಟು ಮೇಜರ್ ಸಿಟೀಸ್ ಆ್ಯಂಡ್ ಆಲ್ಸೋ ಟು ಆಲ್ ದಿ ನೈಬರಿಂಗ್ ಕಂಟ್ರೀಸ್. ಸೊ ನಮ್ಮ ಒಂದು ದೇಶದಲ್ಲೂ ಸಹ ಈ ಒಂದು ಏರ್ವೇ ಅಂತಕ್ಕಂಥದ್ದು ಇದೆ. ಇದನ್ನು ಯಾರು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೆಲವೊಂದು ಪ್ರೈವೇಟ್ ಕಂಪ್ನೀಸ್ಗಳು, ಜೊತೆಗೆ ನಮ್ಮ ಗೌರ್ಮೆಂಟ್ ಸಹ ಇದನ್ನು ನಡೆಸ್ತಾ ಇದೆ, ಈ ಒಂದು ಏರ್ವೇಗಳ ಸರ್ವಿಸನ್ನು ನೀಡ್ತಾ ಇದ್ದಾರೆ. ಸೊ ಇದು ನಮ್ಮ ಒಂದು ದೇಶ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಕಡಿಮೆ ಪ್ರಮಾಣದ ಒಂದು ಸೌಲಭ್ಯವನ್ನು ಕೊಡ್ತಾ ಇದೆ. ಸೊ ಇದು ಹೆಚ್ಚಾಗಿ ನಮ್ಮ ನೈಬರ್ ಕಂಟ್ರಿಗಳ ಜೊತೆಗೆ ತನ್ನ ಒಂದು ನೆಟ್ವರ್ಕನ್ನು ಒಳಗೊಂಡಿದೆ. ಸೊ ಇದಿಷ್ಟು ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟ್, ಸಾರಿಗೆಯ ವಿಧಾನಗಳು ನಮ್ಮ ದೇಶದಲ್ಲಿ ಕಂಡು ಬರ್ತಕ್ಕಂತಹ ಪ್ರಮುಖವಾದಂತಹ ಏರ್ವೇಗಳು ನಮ್ಮ ದೇಶ ಮತ್ತು ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಏರ್ವೇ ಬಗ್ಗೆ. ಸೊ ಈ ಒಂದು ಲೆಸನಲ್ಲಿ ತಿಳ್ಕೊಂಡಿದ್ದೀರಾ. ಸೊ ನೆಕ್ಸ್ಟ್ ಲೆಸನಲ್ಲಿ ಮೀನ್ಸ್ ಆಫ್ ಕಮ್ಯುನಿಕೇಷನ್ ಬಗ್ಗೆ ತಿಳ್ಕೊಳ್ಳೋಣ.